ಫ್ರೆಂಡ್ಸ್, ಇವು ನಂಬೋದಕ್ಕೂ ಅಸಾಧ್ಯವಾದಂತಹ ಫ್ಯಾಕ್ಟ್ಗಳು. 1986 ಫ್ರಾನ್ಸ್ನ ನಡೈನ್ ಉಜೋರ್ ಎಂಬ ಮಹಿಳೆ ಹಲವಾರು ತಿಂಗಳ ಕಠಿಣ ತರಬೇತಿಯ ನಂತರ ಹೆಲಿಕಾಪ್ಟರ್ ಚಾಲನೆ ಮಾಡೋದನ್ನು ಕಲಿತಾಳೆ. ಒಂದು ದಿನ ನಡೈನ್ ಒಂದು ಹೆಲಿಕಾಪ್ಟರನ್ನು ಬಾಡಿಗೆಗೆ ಪಡೆದು ಫ್ರಾನ್ಸ್ನ ಡೆಲಾ ಸೆಂಟ್ ಎನ್ನುವ ಜೈಲಿನ ಸಮೀಪ ಬರ್ತಾಳೆ. ಆಗಲೇ ಜೈಲಿನ ಮೇಲ್ಛಾವಣಿಯ ಮೇಲೆ ಈಕೆಯ ಪತಿ ಈಕೆಗಾಗಿ ಕಾಯ್ತಾ ಕೂತಿರ್ತಾನೆ. ಹೆಲಿಕಾಪ್ಟರ್ ಬಂದ ಕೂಡಲೇ ಈತ ಹೆಲಿಕಾಪ್ಟರನ್ನು ಹತ್ತಿ ತನ್ನ ಹೆಂಡತಿಯ ಜೊತೆ ಎಸ್ಕೇಪ್ ಆಗ್ತಾನೆ. ವಾಸ್ತವವಾಗಿ ಈತ ಬ್ಯಾಂಕ್ ದರೋಡೆಯ ಆರೋಪವನ್ನು ಹೊತ್ತಿದ್ದ. ತನ್ನ ಗಂಡನನ್ನು ಜೈಲಿಂದ ಬಿಡಿಸೋದಕ್ಕೆ ಈ ಮಹಿಳೆ ಹೆಲಿಕಾಪ್ಟರನ್ನು ಕಲಿತು ಇಷ್ಟೆಲ್ಲ ಸಾಹಸವನ್ನು ಮಾಡಿರ್ತಾಳೆ. ಇದು ಯಾವುದೋ ಒಂದು ಸಿನಿಮಾ ಕಥೆ ಅಲ್ಲ, ರಿಯಲ್ಲಾಗಿ ನಡೆದ ಘಟನೆ. ಫ್ಯಾಕ್ಟ್ ನಂಬರ್ 2. ರೂಸ್ ಎನ್ನುವ ಮಹಿಳೆ ತನ್ನ ತೋಟದಲ್ಲಿ ಆಯಾಸವಾಗಿ ಮಲಗಿರ್ತಾಳೆ. ಗಾಢ ನಿದ್ರೆಗೆ ಜಾರಿದ್ದ ರೂಸ್ ಬಾಯಿಯೊಳಗೆ ಒಂದು ಹಾವು ಪ್ರವೇಶಿಸಿ ಹೊಟ್ಟೆಯನ್ನು ಸೇರಿಕೊಳ್ಳುತ್ತೆ. ಸ್ವಲ್ಪ ಹೊತ್ತಿನ ನಂತರ ಈ ಮಹಿಳೆಗೆ ಹೊಟ್ಟೆಯಲ್ಲಿ ವಿಚಿತ್ರ ಅನುಭವ ಆಗುತ್ತೆ ಹಾಗೂ ವಿಪರೀತ ಹೊಟ್ಟೆನೋವು ಕೂಡ ಕಾಣಿಸಿಕೊಳ್ಳುತ್ತೆ. ಕೂಡಲೇ ಡಾಕ್ಟರ್ ಬಳಿಗೆ ಈಕೆ ಹೋಗ್ತಾಳೆ. ಡಾಕ್ಟರ್ ಹೊಟ್ಟೆಯನ್ನು ಟೆಸ್ಟ್ ಮಾಡಿದಾಗ ಹೊಟ್ಟೆಯಲ್ಲಿ ಯಾವುದೋ ಒಂದು ವಸ್ತು ಇರೋದು ಗೊತ್ತಾಗುತ್ತೆ. ಕೂಡಲೇ ಈಕೆಯ ಬಾಯಿಯ ಮೂಲಕ ಒಂದು ಟ್ಯೂಬನ್ನು ಹಾಕಿ ಹೊಟ್ಟೆಯಲ್ಲಿರೋ ವಸ್ತುವನ್ನು ತೆಗೆಯೋದಕ್ಕೆ ಡಾಕ್ಟರ್ಗಳು ಮುಂದಾಗ್ತಾರೆ. ಹೊಟ್ಟೆಯಲ್ಲಿ ಬರೋಬ್ಬರಿ 4 ಅಡಿ ಉದ್ದದ ಹಾವು ಸೇರಿಕೊಂಡಿತ್ತು. ಇದನ್ನು ಕಂಡ ವೈದ್ಯರು ಕೂಡ ಒಮ್ಮೆ ಬೆಚ್ಚಿ ಬಿದ್ದಿದ್ರು. ಫ್ಯಾಕ್ಟ್ ನಂಬರ್ 3. ನಾವು ಯಾವುದಾದ್ರೂ ರೆಸ್ಟೋರೆಂಟ್ಗೆ ಹೋದಾಗ 5-10% ಡಿಸ್ಕೌಂಟ್ ಸಿಕ್ಕರೆ ನಮಗೆ ಎಷ್ಟು ಸಂತೋಷವಾಗುತ್ತೆ ಅಲ್ವಾ? ನೀವು ಆಸ್ಟ್ರೇಲಿಯಾದಲ್ಲಿ ವಾಸ ಮಾಡ್ತಾ ಇದ್ರೆ ನೀವು ಪ್ರತಿ ಸಲ ರೆಸ್ಟೋರೆಂಟ್ನಲ್ಲಿ 10% ರಿಯಾಯಿತಿಯನ್ನು ಪಡೆಯಬಹುದು. ಆದರೆ ಇದಕ್ಕೊಂದು ಷರತ್ತು ಇದೆ. ನೀವು ರೆಸ್ಟೋರೆಂಟ್ನಲ್ಲಿ ಎಷ್ಟು ಹೊತ್ತು ಕೂತಿರ್ತೀರೋ ಅಷ್ಟು ಸಮಯದವರೆಗೆ ನಿಮ್ಮ ಮೊಬೈಲ್ ಫೋನನ್ನು ಮುಟ್ಟೋ ಹಾಗಿಲ್ಲ. ಮೊಬೈಲ್ ಮುಟ್ಟದೇ ಇದ್ದರೆ ನಿಮಗೆ 10% ಡಿಸ್ಕೌಂಟ್ ಸಿಗುತ್ತೆ. ಫ್ಯಾಕ್ಟ್ ನಂಬರ್ 4. ಚೀನಾದ ಸ್ಕೂಲ್ಗಳಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ನಲ್ಲಿ ವಿದ್ಯಾರ್ಥಿಗಳು ಕಾಪಿ ಹೊಡೆಯುವಾಗ ಸಿಕ್ಕಿಹಾಕೊಂಡ್ರೆ 7 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಫ್ಯಾಕ್ಟ್ ನಂಬರ್ 5. ಅಮೆರಿಕಾದ ಫ್ಲೋರಿಡಾ ಮೂಲದ ವಿಕ್ಟೋರಿಯಾ ಪ್ರೈಸ್ ಒಂದು TV ಚಾನಲ್ನಲ್ಲಿನ ಪ್ರಸಿದ್ಧ ವರದಿಗಾರ್ತಿ. ಈಕೆಯ ಗಂಟಲು ಕೆಲವು ದಿನಗಳಿಂದ ಸ್ವಲ್ಪ ಊದಿಕೊಂಡಿರುತ್ತೆ. ಇದನ್ನು ಗಮನಿಸಿದ ಈಕೆಯ ಅಭಿಮಾನಿ ಒಬ್ಬ, ಮೇಡಮ್ ಇದು ಥೈರಾಯ್ಡ್ ಕ್ಯಾನ್ಸರ್ ಇರ್ಬೋದು, ಸ್ವಲ್ಪ ಪರೀಕ್ಷೆ ಮಾಡಿಸ್ಕೊಳ್ಳಿ ಅಂತ ಮೇಲ್ ಕಳಿಸಿರ್ತಾನೆ. ಅಭಿಮಾನಿಯ ಮಾತು ಕೇಳಿ ವಿಕ್ಟೋರಿಯಾ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳೋದಕ್ಕೆ ಹೋಗ್ತಾರೆ. ಪರೀಕ್ಷಾ ವರದಿಯನ್ನು ನೋಡಿ ಒಮ್ಮೆ ದಂಗಾಗಿ ಹೋದರು. ಯಾಕಂದರೆ ಅಭಿಮಾನಿಯ ಮಾತು ನಿಜ ಆಗಿತ್ತು. ಥೈರಾಯ್ಡ್ ಕ್ಯಾನ್ಸರ್ ಆರಂಭಿಕ ಹಂತದಲ್ಲಿತ್ತು. ಕೂಡಲೇ ಚಿಕಿತ್ಸೆಯನ್ನು ಮಾಡಿಸಿ ಸಂಪೂರ್ಣವಾಗಿ ಗುಣಮುಖರಾಗ್ತಾರೆ. ನಂತರ ಮೇಲ್ ಕಳಿಸಿದ ವ್ಯಕ್ತಿಗೆ ವಿಕ್ಟೋರಿಯಾ ಧನ್ಯವಾದವನ್ನು ಹೇಳ್ತಾರೆ. ಫ್ಯಾಕ್ಟ್ ನಂಬರ್ 6. 15 ವರ್ಷದ ಒಬ್ಬ ಬಾಲಕ 2 ಪೆನಿಸ್ ಅಂದರೆ 2 ಶಿಶ್ನವನ್ನು ಹೊಂದಿದ್ದಾನೆ. ಇದು ಒಂದು ಸಮಯದಲ್ಲಿ ಬಹಳ ಸುದ್ದಿಯಾಗಿತ್ತು. ಈ ಕಂಡೀಷನನ್ನು ಡಿಫಾಲಿಯಾ ಅಂತ ಕರೆಯಲಾಗುತ್ತೆ. ವೈದ್ಯರ ಪ್ರಕಾರ ಪ್ರಪಂಚದಲ್ಲಿ ಈ ತರಹ ಕೇಸ್ಗಳು ತುಂಬ ಕಡಿಮೆ, ಕೇವಲ 100 ಜನರಲ್ಲಿ ಮಾತ್ರ ಕಂಡುಬರುತ್ತೆ. ಈತನ ಹೆಚ್ಚುವರಿ ಶಿಶ್ನವನ್ನು ತೆಗೆದುಹಾಕಲಾಗಿದೆ. 2014 ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಹೆಸರನ್ನು ಗೌಪ್ಯವಾಗಿ ಇಟ್ಟುಕೊಂಡು ತನ್ನ ಲೈಂಗಿಕ ಜೀವನದ ಬಗ್ಗೆಯೂ ಕೂಡ ಆ ಹುಡುಗ ಹೇಳಿಕೊಂಡಿದ್ದಾನೆ. ನಾನು ಈಗ ಎಲ್ಲ ರೀತಿಯಿಂದಲೂ ಸಮರ್ಥನಾಗಿದ್ದಾನೆ, ನನಗೆ ಅಶ್ಲೀಲ ಚಿತ್ರಗಳಲ್ಲಿಯೂ ಕೂಡ ಕೆಲಸ ಮಾಡೋದಕ್ಕೆ ಅವಕಾಶ ಬಂದಿತ್ತು, ಆದರೆ ನಾನು ಅದನ್ನು ನಿರಾಕರಿಸಿದೆ ಅಂತ ಹೇಳಿಕೊಂಡಿದ್ದಾನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ಎಲ್ಲ ಕಡೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.